ವಚನ. ಈ ಪ್ರಕಾರವಾಗಿ ಮೂರನೆಯ ಗ್ರಹವಾದ ಮಂಗಳನನ್ನು, ಇದು ಎರಡನೇ ಚಂದ್ರನದು ಹೇಳಿ ಮರ್ತ್ಬಿಟ್ಟಿದೆ, ಕೆಂಪು ರೇಷ್ಮೆ ಕೆಂಪು ಪುಷ್ಪಗಳಿಂದ ಅಲಂಕರಿಸಿ ತೊಗರಿ ಕಾಳಿನಿಂದ ಲೇಪಿಸಿ ಹಾಲು ಬೆಲ್ಲಗಳಿಂದ ಮಜ್ಜನ ಮಾಡಿಸಿ ಪೂಜಿಸಿ ಪ್ರಾರ್ಥಿಸಿ ಮುಂದೆ ನಾಲ್ಕನೆಯ ಗ್ರಹವಾದ ಬುಧನನ್ನು ಪೂಜಿಸುತ್ತಿದ್ದಾರದಂತೆಯೇ. ಬುಧಗ್ರಹ ಜಂಪೆ. ಬುದ್ಧಿ ಪ್ರಾದಾಯಕನೇ ವಿದ್ವಾಂಸ ಶ್ರೇಷ್ಠಾನೇ, ಕರುಣಾದಿಂದಲಿ ಕಾಯೋ ರೂಢಿಯ ನರರ. ಮನವೆಂಬ ಜ್ಯೋತಿಯು ಬೆಳಗುತ್ತಿದೆ ದೇವ, ಜಗವ ಪರದು ಕಾಯೋ ಸರ್ವಶ್ರೇಷ್ಠನೇ. ಮನವಿಟ್ಟು ಭಜಿಸಲು ಭೋಗ ಸಂಪದ ಕೊಡುವೆ, ಮನವಿಟ್ಟು ಭಜಿಸಲು ಭೋಗ ಸಂಪದ ಕೊಡುವೆ. ಕ್ರೂರನಾದರೆ ನೀನು ಬಾಧೆ ಪಡಿಸುವೆ, ನಿನ್ನ ಚರಣದಿ ನನ್ನ ಶಿರವಿಟ್ಟು ಬೇಡುವೆ, ನಿನ್ನ ಚರಣದಿ ನನ್ನ ಶಿರವಿಟ್ಟು ಬೇಡುವೆ. ರೂಢಿಯ ನರರನ್ನು ರಕ್ಷಿಸೋ ತಂದೆ. ವಚನ. ಈ ಪ್ರಕಾರವಾಗಿ ನಾಲ್ಕನೆಯ ಗ್ರಹವಾದ ಬುಧನನ್ನು ಸುವರ್ಣ ಪುಷ್ಪಗಳಿಂದ ಅಲಂಕರಿಸಿ ಕರಿಯ ರೇಷ್ಮೆ ವಸ್ತ್ರ ಧರಿಸಿ ಹೆಸರು ಕಾಳುಗಳಿಂದ ಲೇಪಿಸಿ ಪೂಜಿಸಿ ಪ್ರಾರ್ಥಿಸಿ ಮುಂದೆ ಐದನೆಯ ಗ್ರಹವಾದ ಗುರುದೇವನನ್ನು ಪೂಜಿಸುತ್ತಿದ್ದಾರದಂತೆಯೇ. ಗುರುವು ಮಹಾಶ್ರೇಷ್ಠ, ಗುರುವು ಗಾನ ಮಹಿಮಾ, ಗುರುವಿಗಿನ್ನಧಿಕಾರೋ ಯಾರಿಲ್ಲ ಜಗದಿ, ಯಾರಿಲ್ಲ ಜಗದಿ. ಸುರರಿಗೆ ಗುರುವಾಗಿ, ಸುರರಿಗೆ ಗುರುವಾಗಿ ನಮಗೆಲ್ಲ ಗ್ರಾಹವಾಗಿ ಗಾನ ಫಲವ ನೀಡುವಂತ ಜ್ಞಾನದಾಯಕ, ಜ್ಞಾನದಾಯಕ. ಸುರರಿಗೆ ಗುರುವಾಗಿ ನಮಗೆಲ್ಲ ಗ್ರಾಹವಾಗಿ ಗಾನ ಫಲವ ನೀಡುವಂತ ಜ್ಞಾನದಾಯಕನು, ಜ್ಞಾನದಾಯಕನು. ನಿನ್ನ ನಾಮದ ಸ್ಮರಣೆ ಜಪಿಸಿದರೆ ಸಾಕೋ, ಭಾವರೋಗ ಪರಿಹರಿಸಿ ಕಾಯುವೆ ತಂದೆ, ಕಾಯುವೆ ತಂದೆ. ಕರ ಮುಗಿದು ಶ್ರೀರಾಮಾಗಿ ನಮಿಪೇವು ನಾ ನಿಮಗೆ, ಮಕ್ಕಳಂದಾದಿ ನರರ, ಮಕ್ಕಳಂದಾದಿ ನರರ ಪರೆಯುವುದು ದೇವ, ಪರೆಯುವುದು ದೇವ. ವಚನ. ಈ ಪ್ರಕಾರವಾಗಿ ಐದನೆಯ ಗ್ರಹವಾದ ಗುರುದೇವನನ್ನು ಹಳದಿ ಬಣ್ಣದ ಪುಷ್ಪಗಳಿಂದ ಜರತಾರಿ ವಸ್ತ್ರ ಹಾಗೂ ಕಡಲೆ ಕಾಳುಗಳಿಂದ ಲೇಪಿಸಿ ದಂಪತಿಗಳು ಸಮೇತ ಪ್ರಾರ್ಥಿಸಿ ಮುಂದೆ ಆರನೆಯ ಗ್ರಹವಾದ ಶುಕ್ರನನ್ನು ಪೂಜಿಸಿ ಪ್ರಾರ್ಥಿಸುತ್ತಿದ್ದಾರದಂತೆಯೇ. ಆರನೆಯ ಗ್ರಹವಾದ ಶುಕ್ರ ಗ್ರಹ ದ್ವಿಪದೆ. ದೈತ್ಯರಿಗೆ ಗುರುವಾದೆ ಸಕಲ ಶಾಸ್ತ್ರವ ತಿಳಿದೆ, ನಮಗೆಲ್ಲ ಗ್ರಹವಾಗಿ ಮಹಾಮಹಿಮನಾದೆ.
ಬಿಡದೆ ಸ್ತುತಿಪೆನು ತಂದೆ ನಿನ್ನ ನಾಮದ ಸ್ಮರಣೆ. ಜೀವಕೋಟಿಗೆ ನೀನು ಚೈತನ್ಯನಾದೆ. ಮೃಗರಾಜ ಪೋತ್ರನೇ ಮೈತಲದಿ ಶ್ರೇಷ್ಠನೇ. ನರರನ್ನು ಮನ್ನಿಸಿ ಕಾಯೋ, ನರರನ್ನು ಮನ್ನಿಸಿ ಕಾಯೋ ನೀ ತಂದೆ. ವಿನಯದಿಂಬೇಡುವೆನು ನಿನ್ನಯ ಅಡಿಯಲ್ಲಿ. ನನದ ಭಕ್ತರಿಗೆ ನನದ ಭಕ್ತರಿಗೆ ಅಭಯವಿರಲಯ್ಯ. ವಚನ. ಈ ಪ್ರಕಾರವಾಗಿ 6ನೆಯ ಗ್ರಹವಾದ ಶುಕ್ರದೇವನನ್ನು ಬಿಳಿಯ ಪುಷ್ಪ, ಬಿಳಿಯ ರೇಷ್ಮೆ, ಅವರೆ ಕಾಳುಗಳಿಂದ ಅಲಂಕರಿಸಿ ಸಮಸ್ತರು ಭಕ್ತಿಭಾವದಿಂದ ನಮಿಸಿ ಮುಂದೆ 7ನೆಯ ಗ್ರಹವಾದ ಶನಿದೇವರನ್ನು ಪೂಜಿಸಿ ಪ್ರಾರ್ಥಿಸುತ್ತಿದ್ದಾರೆಂತಲಿ. ಶನಿಗ್ರಹ ಏಕತಾಳ. ನೀಲವರ್ಣದವನೇ ಛಾಯಾದೇವಿಯ ಸುತನೇ, ದಿವಿಜಾರ ನಡುಗಿಸಿದ ಕಾಕವಾಹನನೇ. ನವಗ್ರಹದಿ ಬಲು ಶ್ರೇಷ್ಠ ಜಗದಲ್ಲಿ ಪ್ರಖ್ಯಾತ. ನಿನ್ನ ಮಹಿಮೆಯು ಜಗಕ್ಕೆ, ನಿನ್ನ ಮಹಿಮೆಯು ಜಗಕ್ಕೆ ಜ್ಯೋತಿಯಾಗಿರಲಿ. ಒಲಿದಾರೆ ಸುಖ ಕೊಡುವೆ, ಮುನಿದಾರೆ ತಲೆ ತೆಗೆವೆ. ಸತ್ಯವ ಬೆಳಗಾಲು ಕಷ್ಟ ಕೊಡುತ್ತಿರುವೆ. ರುದ್ರರೂಪವ ತೋರಿ ಭದ್ರಕಾರನಾಗಿ ಕ್ರುದ್ರರ ನಡುಗಿಸುವ ದೇರಾನು ನೀನು. ಧನ್ಯರಾದೆವು ನಾವು ನಿನ್ನ ಚರಣವ ಕಂಡು. ಜಗಕ್ಕೆ ಮಂಗಳ ನೀಡಿ ನೀ ಕಾಯೋ ತಂದೆ. ವಚನ. ಈ ಪ್ರಕಾರವಾಗಿ 7ನೆಯ ಗ್ರಹವಾದ ಶನಿದೇವರನ್ನು ಕರಿಯ ವಸ್ತ್ರ ಧರಿಸಿ ಕರಿಯ ಪುಷ್ಪ ಎಳ್ಳುಗಳಿಂದ ಅಲಂಕರಿಸಿ ಅನ್ಯೋನ್ಯ ಭಕ್ತಿಯಿಂದ ಪೂಜಿಸಿ ಧರೆಯ ಮಾನವರನ್ನು ಮಕ್ಕಳೋಪಾದಿಯಲ್ಲಿ ಕಾಪಾಡಬೇಕೆಂದು ಪ್ರಾರ್ಥಿಸಿ ಮುಂದೆ 8ನೆಯ ಗ್ರಹವಾದ ರಾಹು ಗ್ರಹವನ್ನು ಪೂಜಿಸಿ ಪ್ರಾರ್ಥಿಸುತ್ತಿದ್ದಾರೆಂತಲೇ. ರಾಹುಗ್ರಹ ಜಂಪಿ. ಅಸುರರಲ್ಲಿ ಹುಟ್ಟಿ ದಿವಿಜಾರಲ್ಲಿ ಸೇರಿ ಅಮೃತ ಪಾನ ಮಾಡಿ ಅಮರನಾದವನೇ. ಸಿಂಹಿಕ ಪುತ್ರನೇ ಚಂದ್ರಗೆ ಪಿಡಿಯುವನೇ. ಬಹುಬಾಧೆ ಪಡಿಸೂತ ಖ್ಯಾತಿ ಪಡೆದವನೇ. ರಾವು ದೇವನೇ ನಿಲ್ಲ ಚರಣಕ್ಕೆ ನಮಿಪೇವು. ಪ್ರೀತಿಯಲ್ಲಿ ಸಲಹಯ್ಯ ದರೆಯ ಜನರನ್ನು. ವಚನ. ಈ ಪ್ರಕಾರವಾಗಿ ಕನಕಗಿರಿಯ ರಾಜದಂಪತಿಗಳು ಭಯ ಭಕ್ತಿಯಿಂದ 8ನೆಯ ಗ್ರಹವಾದ ರಾಹುವನ್ನು ನೀಲಿ ಬಣ್ಣದ ಪುಷ್ಪಗಳಿಂದ ಬಿಳಿಯ ವಸ್ತ್ರದಿಂದ ಅಲಂಕರಿಸಿ ಉದ್ದಿನ ಕಾಳನ್ನು ಇಟ್ಟು ಪೂಜಿಸಿ ಮುಂದೆ 9ನೆಯ ಗ್ರಹವಾದ ಕೇತು ದೇವನನ್ನು ಪೂಜಿಸಿ ಪ್ರಾರ್ಥಿಸುತ್ತಿದ್ದಾರೆ.